ಮೇಡಮ್, ಮೊದಲಿಗೆ ಬಿಗ್ ಬಾಸ್ ಅನುಭವ ಹೇಗಿತ್ತು? ತುಂಬ ಚೆನ್ನಾಗಿತ್ತು. ಬಿಗ್ ಬಾಸ್ ಮನೆ ಮತ್ತೆ ಫುಲ್ ಎಕ್ಸ್ಪೀರಿಯನ್ಸ್ ತುಂಬ ಡಿಫ್ರೆಂಟ್ ಆಗಿ ಯುನಿಕ್ ಆಗಿತ್ತು. ನಂಗೆ ತುಂಬ ಇಷ್ಟ ಆಗಿತ್ತು. ಸೊ ಎಲ್ಲಿ ಮಿಸ್ಟೇಕ್ ಆಯ್ತು ಅನ್ಸುತ್ತೆ ನಿಮಗೆ? ನೀವು ಹೊರಬರೋಕ್ಕೆ ನಿಮ್ಮ ಪ್ರಕಾರ ಕಾರಣ ಏನಿರ್ಬೋದು ಅಂತ ಈಗ ಒಂದ್ಸಲ ಯೋಚನೆ ಮಾಡಿದ್ರೆ ಏನನ್ಸುತ್ತೆ? ನಾನು ಯೋಚನೆ ಮಾಡ್ಬೇಕಂದ್ರೆ ಓಕೆ, ಸೊ ನನ್ನ ಫಸ್ಟು ನನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಸ್ವಲ್ಪ ಕಮ್ಮಿ ಆಗಿತ್ತು. ಆ್ಯಂಡ್ ಅದಕ್ಕೆ ಮುಂಚೆ ನನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಫುಲ್ಲಾಗಿ 100% ಆಗಿತ್ತು. ಬಟ್ ಎಲ್ಲರೂ ಲೈಕ್ ಸುದೀಪ್ ಸರ್ ಹೇಳುವಾಗ ಓಕೆ ನಿಮಗೆ ಯುನೋ ಯಾ ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗ್ತಾರೆ ಅಂದರೆ ಎಲ್ಲರೂ ನನ್ನ ಹೆಸರು ತೊಗೊಂಡಿದ್ರು. ಸೊ ಅದರಿಂದ ನನಗೆ ತುಂಬ ಒಂಥರ ತುಂಬ ಬೇಜಾರಾಗಿತ್ತು. ಆ್ಯಂಡ್ ನನಗೆ ಇಷ್ಟ ಆಗಲಿಲ್ಲ. ಆ್ಯಂಡ್ ಅದನ್ನ ನೋಡಿ ಮತ್ತು ಅದಕ್ಕೆ ಮುಂಚೆ ಟಾಸ್ಕ್ಸ್ ವಿಚಾರ ಇರಲಿ, ಅದನ್ನ ಎಲ್ಲರೂ ಸುದೀಪ್ ಸರ್ ಹೇಳಿದ್ರು 30% ಟಾಸ್ಕ್ಸು ಮತ್ತು 70% ಪರ್ಸನಾಲಿಟಿ ಅಂತ. ಆ್ಯಂಡ್ ಅದನ್ನ ನೋಡಿದ್ರೆ ನಾನು 70% ಪರ್ಸನಾಲಿಟಿ ತೋರಿಸ್ತಾ ಇದ್ದೆ. ರ್ಯಾಪು ಹಾಡು ಎಲ್ಲ ಹೇಳಿದ್ದೀನಿ ನಾನು, ಬಟ್ ತೋರಿಸ್ಲಿಲ್ಲ ಅವರು. ಸೊ ಟಾಸ್ಕ್ಸ್ ವಿಚಾರ ನೋಡ್ಬೇಕಂದ್ರೆ ಓಕೆ ಮೇ ಬಿ ನಾನು ಸ್ವಲ್ಪ ಅಷ್ಟು ಏನು ನಾನು ಆಟ ಆಗಲಿಲ್ಲ ಅಂತ ಎಲ್ಲರಿಗೂ ಅನಿಸುತ್ತೆ. ಆ್ಯಂಡ್ ನಾನು ಫುಲ್ಲಾಗಿ 100% ಕೊಡಬೇಕಿತ್ತಂತ, ನನ್ನ ಹಠ ಇನ್ನ ಜಾಸ್ತಿ ಇರಬೇಕಿತ್ತಂತ ನನ್ಗೆ ಅನಿಸುತ್ತೆ. ಸೊ ಅದರಿಂದ ಮೇ ಬಿ ನಾನು ಆಚೆ ಬಂದಿದ್ದೀನಿ. ಸೊ ನೀವೇ ಆಗಲೇ ಹೇಳ್ದಂಗೆ ಎಲ್ಲರೂ ನಿಮಗೆ ಇದನ್ನು ಮಾಡ್ತಾ ಇದ್ರು, ಸೊ ಕಳಪೆ ಪಟ್ಟ ಕೊಡ್ತಾ ಇದ್ರು. ಸೊ ಅದ್ರ ಬಗ್ಗೆ ನಿಮಗೆ ಪರ್ಸನಲ್ ಆಗಿ ಬೇಸರ ಇದೆಯಾ, ನೋವಿದೆಯಾ, ಸಿಟ್ಟಿದೆಯಾ? ಸಿ ನಾನು ಸ್ಪೋರ್ಟಿವಾಗಿ ಎಲ್ಲ ತಗೋತೀನಿ. ಕಳಪೆ ಎಲ್ಲ ಹಾಕಿದ್ರೆ ಆಯ್ತು ಓಕೆ, 2 ಸತಿನೂ ಹಾಕಿದರೆ ಪರವಾಗಿಲ್ಲ. ಲೈಕ್ ಆ ಜೇಲ್ ಒಳಗಡೆ ಹೋಗಿದ್ದು ಪರವಾಗಿಲ್ಲ, ಅದು ಪ್ರಾಬ್ಲಮೇ ಇಲ್ಲ. ಬಟ್ ರೀಸನ್ಸು ಇಟ್ ಶುಡ್ ಬಿ ಇದು ಸಾಲಿಡ್ ಆಗಿರ್ಬೇಕು. ರೀಸನ್ ಸಾಲಿಡ್ ಆಗಿರ್ಲಿಲ್ಲ ಅಂದ್ರೆ ಏನಕ್ಕೆ ಅಲ್ಲಿ ಒಳಗಡೆ ಹೋದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಸೊ ಅದು ಒಂದು ಟಾಸ್ಕ್ಲಿ ನಾವು ಒಂದು ಬ್ಲಾಕ್ ಮೇಲೆ ನಾವು ಎಲ್ಲರೂ ನಿಂತ್ಕೋಬೇಕಿತ್ತು. ಸೊ ಒಂದು ಬ್ಲಾಕ್ ಮೇಲೆ ನಾವು ಎಲ್ಲರೂ ನಿಂತ್ಕೋಬೇಕಿತ್ತು. ಸೊ ಅದರಿಂದ ನನಗೆ ನಾನು 2 ಸತಿ ನಿಂತ್ಕೊಂಡಿದ್ದೆ. ಇನ್ನೂ ಎಷ್ಟೊಂದು ಜನಗಳು ನಿಂತ್ಕೊಳಕ್ ಆಗಲಿಲ್ಲ ಅವ್ರಿಗೆ, ಬಟ್ ನನ್ನನ್ನೇ ಬ್ಲೇಮ್ ಮಾಡಿಬಿಟ್ಟು. ಆಮೇಲೆ ನನಗೆ ಒಂದು ಹೆಲ್ತ್ ಇಶ್ಯೂ ಇತ್ತು. ನನ್ನ ಹೆಂಗಸರು ಇರುವಾಗ ಎಲ್ಲರಿಗೂ ಎವ್ರಿ ಮಂತ್ ನಮಗೆಲ್ಲ ಬರುತ್ತಲ್ವಾ. ಸೊ ಅದರಿಂದ ಅದು ನಂಗೆ ಪೇನ್ಫುಲ್ ಆಗಿತ್ತು. ಆ್ಯಂಡ್ ಅದರಿಂದ ನನ್ನ ಹಠ ಇತ್ತು, ನಾನು ಆಟ ಆಡಿದೆ. ಟಾಸ್ಕ್ ಮುಗಿದ್ಮೇಲೆ ನಂಗೆ ನಿಂತ್ಕೊಳಕ್ ಆಗಲಿಲ್ಲ, ಆವಾಗ ನಾನು ಹಾಸ್ಪಿಟ್ಲ್ಗೆ ಹೋಗಿದ್ದೆ. ಬಟ್ ಅದನ್ನ ರೀಸನ್ ತೊಗೊಂಡು ಅವ್ರು ನನ್ನ ಯಾಕೆ ಕಲ್ಪೆಯಲ್ಲಿ ಹಾಕ್ಬಿಟ್ಟಿದ್ದಾರೆ. ಆ ರೀಸನ್ನ ನನ್ನ ಪ್ರಕಾರ ರೀಸನ್ ಇರಲಿಲ್ಲ ಓಕೆ. ಆ್ಯಂಡ್ ಏನಾದರೂ ಇರಲಿ ಲೈಕ್ ಅದು ಎಂಡ್ ಪರವಾಗಿಲ್ಲ, ಸಿ ಕಲ್ಪೆಯಲ್ಲಿ ಹೋಗುವಾಗ ಅದೆಲ್ಲ ಆಗುತ್ತೆ, ಎಲ್ಲರೂ ಹೋಗ್ತೀವಿ. ಯಾರಿಗ್ಯಾರಿಗೆ ಏನು ಅನಿಸುತ್ತೆ ಅವ್ರ ಒಪಿನಿಯನ್ಸ್ ಕೊಡ್ತಾರೆ, ಇಟ್ಸ್ ನಾಟ್ ಅ ಪ್ರಾಬ್ಲಮ್ ಅಷ್ಟೇ. ಟಾಸ್ಕಲ್ಲಿ ಅಂದರೆ ಪರ್ಸ್ನಲ್ಲು ಮತ್ತು ಇದು ಅಂತ ಹೇಳ್ತಾ ಇದ್ರಿ. ಸೊ ಅದು ಆ್ಯಕ್ಚುಲಿ ಬಿಗ್ ಬಾಸ್ ಅನ್ನೋದು 24 ಗಂಟೆ ರೆಗ್ಯುಲರ್ ಶೂಟ್, ಅದು ನಿಮ್ಮದು 24 ಅವರ್ಸ್ ಮೂಮೆಂಟ್ಸ್ ಕೂಡ ಅದರಲ್ಲಿ ಕ್ಯಾಪ್ಚರ್ ಆಗಿರುತ್ತೆ. ಬಟ್ ಜನ ನೋಡೋದು ಮಾತ್ರ 1.5 ಅವರ್. ಸೊ ಆ 1.5 ಅವರಲ್ಲಿ ಬೆಸ್ಟ್ ಮೂಮೆಂಟ್ಸು ಇಲ್ಲದೇ ಇರ್ಬೋದು. ಫಾರ್ ಎಕ್ಸಾಂಪಲ್, ನೀವೇ ಹೇಳ್ದಂಗೆ ನೀವು ಹಾಡು ಹಾಡಿದ್ದೀರಾ, ಬಟ್ ನಾವ್ಯಾರು ನೋಡಿಲ್ಲ ಅದನ್ನು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ? ಅದೊಂದು ಎಲ್ಲಿದ್ರಿ, ಅದರಿಂದ ನಿಮ್ಗೆ ಏನಾದರೂ ಸ್ವಲ್ಪ ಇದಾಯ್ತಾ, ಹಿನ್ನಡೆ ಆಯ್ತಾ, ಬ್ಯಾಕ್ ಫೈರ್ ಆಯ್ತಾ, ಏನಾಯ್ತು ಅಂತ? ಟು ಸಮ್ ಎಕ್ಸ್ಟೆಂಟ್ ನಂಗೆ ಅನಿಸುತ್ತೆ ನಂದು ರ್ಯಾಪ್ ತೋರಿಸಲಿಲ್ಲ, ಇಲ್ಲ ಅಂದರೆ ನಾನು ಹಾಡಿರೋದು ತೋರಿಸಲಿಲ್ಲ ಅಂತ. ಯಾಕಂದರೆ ನಾನು ಕ್ಯಾಮ್ರಾ ಮುಂದೆ ನಾನು ಹೋಗ್ತಾ ಇದ್ದೆ, ನಾನು ಹಾಡು ಹೇಳ್ತಾ ಇದ್ದೆ, ಇಲ್ಲಾಂದರೆ ನಾನು ರ್ಯಾಪ್ ಮಾಡ್ತಾನೆ ಇದ್ದೆ. ಬಟ್ ಸಿ ನಾನು ಹೇಳಲ್ಲ ಓಕೆ ಎವ್ರಿ ಡೇ ಕೂತ್ಕೊಂಡು ನಾನು ರ್ಯಾಪ್ ಬಳಿತಾ ಇದ್ದೆ ಎವ್ರಿ ಡೇ ಅಂತ, ನಾನು ಅದು ಹೇಳಕ್ಕೆ ಹೋಗಲ್ಲ. ಆ್ಯಂಡ್ ಇಲ್ಲಿ ಅಲ್ಲಿ ನಾನು ಯಾವಾಗ ರ್ಯಾಪ್ ಮಾಡ್ತಾಯಿದ್ನೋ ಅದು ತೋರಿಸ್ತಾ ಇದ್ದೆ ನಾನು. ಮತ್ತು ಜನಗಳ ಜೊತೆ ಲೈಕ್ ಇನ್ನೊಬ್ರು ಕಂಟೆಸ್ಟೆಂಟ್ಸ್ ಜೊತೆ ಅವ್ರ ಜೊತೆ ನಾನು ಹಾಡು ಹೇಳ್ತಾ ಇದ್ದೆ, ಎಲ್ಲ ಮಾಡ್ತಾ ಇದ್ದೆ. ಆ್ಯಂಡ್ ಅದನ್ನು ತೋರಿಸ್ಲಿಲ್ಲ. ಸೊ ನಂಗೆ ಒಂಥರ ಬೇಜಾರು, ಏನಕ್ಕೆ ತೋರಿಸ್ಲಿಲ್ಲ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಆ್ಯಂಡ್ ಪರವಾಗಿಲ್ಲ, ಅವ್ರಿಗೆ ಏನು ಅನಿಸ್ತಾ ಹಾಕಿದ್ದಾರೆ ಅಷ್ಟೇ. ಸೊ ಟಾಸ್ಕ್ನಲ್ಲಿ, ಟಾಸ್ಕ್ ವಿಚಾರಕ್ಕೆ ಬಂದರೆ, ನೀವು ಪರ್ಫಾರ್ಮ್ ಮಾಡ್ತೀರಾ ಅನ್ನೋ ನಂಬಿಕೆ 100% ನಿಮಗೆ ಇದ್ದೇ ಇರುತ್ತೆ. ಬಟ್ ಆದರೆ ಮನೆಯ ಬಾಕಿ ಸದಸ್ಯರಲ್ಲಿ ಅದು ಇರಲಿಲ್ಲ ಅನ್ನೋ ಭಾವನೆ, ಯಾಕಂದರೆ ನೀವು ಸುಮಾರು ಸಲ ಕೈ ಎತ್ತಿದ್ರು ಕೂಡ ನಿಮಗೆ ಅದು ಟಾಸ್ಕ್ ಕಂಪ್ಲೀಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಅನ್ನೋ ಒಂದು ಭಾವನೆ ಬರುತ್ತೆ ಸಾಮಾನ್ಯವಾಗಿ ನೋಡಿದಾಗ. ಸೊ ಅದ್ರ ಬಗ್ಗೆ ನೀವೇನು ಹೇಳ್ತೀರಾ? ಅದ್ರ ಬಗ್ಗೆ ನಂಗೆ ತುಂಬ ಬೇಜಾರು, ಯಾಕಂದರೆ ನಾನು ಎಷ್ಟು ಸತಿ ನಾನು ಹೇಳಿದ್ದೀನಿ ಓಕೆ ನಾನು ಆಟಾಡ್ತೀನಿ. ಯಾಕಂದರೆ ಟೀಮ್ ಟಾಸ್ಕಲ್ಲಿರುವಾಗ ನಾವು ಎಲ್ಲರೂ ಜೊತೆಗೆ ಆಟಾಡ್ಬೇಕಲ್ವಾ. ಸೊ ಅವ್ರಿಗೆ ಹೇಳಿದೆ ನನ್ನ ಕೈ ಎತ್ತಾನೆ ಇದೆ, ಓಕೆ ನಾನು ಆಟಾಡ್ತೀನಿ ಏನಾದರೂ ಇರಲಿ, ಹಳ್ಳಿ ಟಾಸ್ಕ್ ಇರಲಿ ಏನಾದರೂ ಇರಲಿ ಓಕೆ. ಸೊ ಫಾರ್ ಎಕ್ಸಾಂಪಲ್ ಇದು
ಇದು ಸಗಣಿ ತಗೋಬೇಕಿತ್ತು, ಇಲ್ಲ ಅಂದ್ರೆ ಅದು ಮಡ್ ತಗೋಬೇಕಿತ್ತು. ಸೊ ಅದು ನಾನು ನನಗೂ ಆಗ್ತಾ ಇತ್ತಲ್ವಾ. ಸೊ ನನ್ಗೆ ಏನಕ್ಕೆ ಆ ಆಪರ್ಚುನಿಟಿ ಕೊಡ್ಲಿಲ್ಲ ಅಂತ, ಯಾಕಂದ್ರೆ ಸಿ ಟಾಸ್ಕ್ ಟೀಮ್ ಟಾಸ್ಕಲ್ಲಿ ಒಮ್ಮತ್ತಲ್ಲಿ ಡಿಸೈಡ್ ಮಾಡಬೇಕು ಯಾರ್ಯಾರು ಏನು ಮಾಡ್ತಾರಂತ. ಸೊ ಅವರೇ ಡಿಸಿಷನ್ ತೊಗೊಂಡ್ರು, ಅವರು ಇಬ್ರಿಗೆ ಡಿಸಿಷನ್ ತೊಗೊಂಡ್ರು. ಆ್ಯಂಡ್ ನನಗೆ ಒಂಥರ ಲೈಕ್ ನನಗೆ ಸೈಡಲ್ಲಿ ಆಗ್ತಾ ಇದ್ದಾರೆ ಅಂತ ನನಗೆ ಅನಿಸ್ತು. ಅದರಿಂದ ನನಗೆ ತುಂಬ ಬೇಜಾರಾಯಿತು. ಆ್ಯಂಡ್ ಏನಕ್ಕೆ ಅಂತ ನಾನು ಆ್ಯಕ್ಚುಲಿ ಕೇಳಿದೆ, ಏನಕ್ಕೆ ಅಂತ. ಅವ್ರ ಪ್ರಕಾರ ನನಗೆ ಪ್ರೊಟೆಕ್ಟ್ ಮಾಡ್ತಾ ಇದ್ರು, ನನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ ಅಂತ ನಂಗೆ ಅರ್ಥ ಆಯ್ತು. ಓಕೆ, ಇಟ್ಸ್ ಸ್ವೀಟ್ ಆಫ್ ದಮ್, ನಂಗೆ ಗೊತ್ತು. ಬಟ್ ಅಟ್ ದ ಸೇಮ್ ಟೈಮ್ ನನ್ನ ಸೀರಿಯಸ್ಲಿ ಆಗಿ ಯಾರು ತಗೊಳಲ್ಲ ಈ ಥರ ಮಾಡ್ತಾನೆ ಇದ್ರೆ. ಸೊ ಅದು ನಾನು ಅನುಭವಿಸಿದ್ದೀನಿ, ಏನಿರೋದು ನಾನು ನೋಡಿದ್ದೀನಿ. ಸೊ ಹೌದು, ನನಗೆ ಬೇಜಾರಾಗಿತ್ತು. ಆಮೇಲೆ ನಾನು ಯಾರು ಸೀರಿಯಸ್ಲಿ ತೊಗೊಂಡಿರಲಿಲ್ಲ, ನನ್ನನ್ನು ಸೀರಿಯಸ್ಲಿ ತೊಗೋಬೇಕಿತ್ತಂತ. ಮೇ ಬಿ ನನ್ನ ಹಠ ಇನ್ನೂ ಜಾಸ್ತಿ ಇರಬೇಕಿತ್ತು. ಸಿ ನಾನು ಕಿರ್ಚಕ್ಕೆ ಹೋಗಲ್ಲ ಎಲ್ಲರ, ನಾನು ಇಲ್ಲ ನಾನು ಆಡಾಡ್ತೀನಿ, ನಾನು ಆ ಥರ ಅಲ್ಲ, ನಾನು ಹೇಳ್ತೀನಿ ಇಲ್ಲ ನಾನು ಆಟಾಡ್ತೀನಿ, ನಾನು ಏನಾದರೂ ಇರಲಿ ನಾನು ಮಾಡ್ತೀನಿ ಅಂತ. ಮತ್ತು ಅವ್ರ ಒಮ್ಮತ್ತಾಗೆ ಡಿಸಿಷನ್ ತೊಗೊಂಡ್ಮೇಲೆ ಇನ್ನೊಬ್ರಿಗೆ ಕೊಟ್ಟರೆ ಆ ಚಾನ್ಸು, ನಾನು ಹೇಳ್ಬಿಟ್ರಿ. ಸೊ ಈಗ ಹೊರಗಡೆ ಬಂದಿದ್ದೀರಾ, ಸೊ ಸಹಜವಾಗಿ ನಿಮಗೆ ಒಂದು ದುಃಖ ಇದ್ದೇ ಇರುತ್ತೆ. ಸೊ ನಿರೀಕ್ಷೆ ಮಾಡಿದ್ರ ಇವರ ಹೊರಗೆ ಬರ್ತೀನಿ ಗ್ಯಾರಂಟಿ ಈ ಸಲ ಹೊರಗೆ ನಾನೇ ಹೋಗ್ತೀನಿ ಅಂತ, ಅಥವಾ ಇಲ್ಲ ಈ ಸಲ ನಾನು ಹೋಗಲ್ಲ ಇನ್ನೊಂದು ಸ್ವಲ್ಪ ದಿನ ಇರ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನಿಮಗಿತ್ತ? ನನ್ಗೆ ಕಾನ್ಫಿಡೆನ್ಸ್ ಇತ್ತು, ನನ್ನ 100% ಕಾನ್ಫಿಡೆನ್ಸ್ ಇತ್ತು, ಓಕೆ ನಾನು ಇರ್ತೀನಿ ಅಂತ. ಬಟ್ ನೋಡಿದ್ಮೇಲೆ ನಾನು ಎಲ್ಲರೂ ಯುನೋ ಹೇಳಿದ್ರು, ಓಕೆ ಯಾರು ಲೈಕ್ ಸುದೀಪ್ ಸರ್ ಹೇಳಿದ್ರು, ಕೇಳಿದ್ರು ಯಾರು ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ, ಎಲ್ಲರೂ ನನ್ನ ಹೆಸರು ತೊಗೊಂಡ್ರು. ಅದು ನನಗೆ ತುಂಬ ಎಫೆಕ್ಟ್ ಆಗಿತ್ತು. ಯಾಕೆ ಅಂದರೆ ಏನಕ್ಕೆ ನನ್ನ ಹೆಸರು ತೊಗೊಂಡ್ರು, ನಾನು ಈಸಿ ಟಾರ್ಗೆಟ್ ಏನಕ್ಕೆ? ಸಿ ಅವ್ರ ಒಪಿನಿಯನ್ಸು ಅವರು ಎಲ್ಲರೂ ಒಳ್ಳೆಯವರೇ, ನಾನು ಏನು ಹೇಳೋಕ್ಕೋಗಲ್ಲ. ಅವ್ರದ್ದು ಎಲ್ಲರಿಗೂ ಒಪಿನಿಯನ್ಸ್ ಇರುತ್ತೆ ಅಂತ ಪರವಾಗಿಲ್ಲ. ಬಟ್ ನನ್ನ ಹೆಸರು ತೊಗೊಂಡ್ಮೇಲೆ ನನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಫ್ರಮ್ 100 to 0% ಹೋಯ್ತು. ನಾನೇ ನಿಂತ್ಕೊಂಡ್ಬಿಟ್ಟು ನನಗೆ ಮಾಡಬಾರ್ದಿತ್ತಂತ ನನಗೆ ಅದಿದೆ. ಬಟ್ ಅಟ್ ದ ಸೇಮ್ ಟೈಮ್ ನನಗೆ ಎಷ್ಟು ಲೈಕ್ ಮೆಂಟಲ್ ಆಗಿ ತುಂಬ ಜಾಸ್ತಿ ಆಗಿತ್ತಂತ ನನಗೆ. ಸೊ ಬಿಗ್ ಬಾಸ್ ಅಂತಂದರೆ ವ್ಯಕ್ತಿ ಮತ್ತು ವ್ಯಕ್ತಿತ್ವಗಳ ಸಂಘರ್ಷ. ಸೊ ಫಸ್ಟ್ ವೀಕ್ ಹೋದಾಗ, ಫಸ್ಟ್ ವೀಕ್ ಟು ಈಗ ಅಪ್ ಟು ಎಲಿಮಿನೇಷನ್ವರೆಗೂ ಹೇಗಿದ್ದಾರೆ ಅಂದರೆ, ನಿಮ್ಮಲ್ಲಿ ನಿಮ್ಗೆ ಅಲ್ಲಿ ಆದ ಬದಲಾವಣೆಗಳೇನು ಅಂದರೆ, ಫಸ್ಟು ಸ್ಟಾರ್ಟಿಂಗ್ ಭಯ ಇತ್ತು, ಸೊ ಅದಾದಮೇಲೆ ಓವರ್ಕಮ್ ಆಗ್ತಾ ಬಂತ, ಅಥವಾ ಫಸ್ಟು ಸ್ಟ್ರಾಂಗ್ ಆಗಿದ್ರಿ ಆಮೇಲೆ ಡೌನ್ ಆಗ್ತಾ ಹೋದ್ರೆ ಹೆಂಗೆ? ಆ್ಯಕ್ಚುಲಿ ಆಪೋಸಿಟ್. ಸೊ ನನಗೆ ಫಸ್ಟಲ್ಲಿ ನಿಮ್ಗೆ ತುಂಬ ಕಾನ್ಫಿಡೆನ್ಸ್ ಇತ್ತು, ನಾನು ಯಾರಂತ ನಂಗೆ ಗೊತ್ತಿತ್ತು. ಓಕೆ ನಾನು ಏನು ಹೇಳ್ತೀನೋ ಅದಕ್ಕೆ ನಾನು ಅದನ್ನೇ ನಾನು ಸ್ಟಿಕ್ ಮಾಡ್ಕೊಂಡು ಇರ್ತೀನಿ ಅಂತ ನನಗೆ ಗೊತ್ತಿತ್ತು. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಡೌನ್ ಆಗ್ತಾ ಇತ್ತು, ಯಾಕೆಂದರೆ ಯುನೋ ಟಾಸ್ಕ್ಸ್ ಬರಲಿ ಇಲ್ಲಾಂದರೆ ಏನಾದರೂ ಬರ್ತಾ ಇರುವಾಗ ನನಗೆ ಸ್ವಲ್ಪ ಸೈಡಲ್ಲಿ ಪುಷ್ ಮಾಡ್ತಾಯಿದ್ರು ಅಂತ ನನಗೆ ಅನಿಸ್ತು. ಆ್ಯಂಡ್ ಅದು ಆಗಲಿ ಪರವಾಗಿಲ್ಲ, ಓಕೆ ಯುನೋ ಡೀಲ್ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಸೆಲ್ಫ್ ರಿಫ್ಲೆಕ್ಷನ್ ಕೂತ್ಕೊಳ್ಳೋಕೆ ಅದಕ್ಕೂ ಪ್ರಾಬ್ಲಮ್ ಇತ್ತು. ಸೊ ಇಮೋಷನ್ ತೋರಿಸಿದ್ರೆ ಪ್ರಾಬ್ಲಮ್ ಇರುತ್ತೆ, ಇಮೋಷನ್ ತೋರಿಸಲಿಲ್ಲ ಅಂದರೆ ಪ್ರಾಬ್ಲಮ್ ಇರುತ್ತೆ, ಹಠ ಜಾಸ್ತಿ ಇದ್ದರೆ ಪ್ರಾಬ್ಲಮ್ ಇರುತ್ತೆ, ಹಠ ಅಷ್ಟೊಂದು ಜಾಸ್ತಿ ಇರಲಿಲ್ಲ ಅಂದರೆ ಅದಕ್ಕೂ ಪ್ರಾಬ್ಲಮ್ ಇರುತ್ತೆ. ಸೊ ಎಲ್ಲೋಗ್ಲಿ ಅಂತ ನನಗೆ ಅನಿಸ್ತು. ಆ್ಯಂಡ್ ಬಟ್ ಹೌದು, ಅದರಿಂದ ನನಗೆ ಸ್ವಲ್ಪ ಯುನೋ ಸೆಲ್ಫ್ ಕಾನ್ಫಿಡೆನ್ಸ್ ಕಮ್ಮಿ ಆಗ್ತಾ ಇತ್ತು. ಆಮೇಲೆ ಬರ್ತಾ ಇತ್ತು ಚೂರು, ಅದಾದ್ಮೇಲೆ ಇದೆಲ್ಲ ಆದ್ಮೇಲೆ ಆಯ್ತು, ಎಲಿಮಿನೇಟ್ ಆಗ್ಬಿಟ್ಟು. ಸೊ ಸೊ ಬಿಗ್ ಬಾಸ್ ಹೋಗೋಕ್ಕಿಂತ ಮೊದಲು ನಿಮ್ಮ ಫ್ಯಾಮಿಲಿ ರಿಯಾಕ್ಷನ್ಸು, ಬಿಗ್ ಬಾಸ್ ಇಂದ ಮನೆ ಬಂದ ಮೇಲೆ ಫ್ಯಾಮಿಲಿ ರಿಯಾಕ್ಷನ್ಸ್? ಹೋಗಕ್ಕೆ ಮುಂಚೆ ಬಿಗ್ ಬಾಸ್ ಮನೆ ಒಳಗಡೆ ನಮ್ಮ ಅಪ್ಪ ಅಮ್ಮ ತುಂಬ ಖುಷಿಯಾಗಿದ್ರು, ನಮ್ಮ ಫ್ಯಾಮಿಲಿ ತುಂಬ ಖುಷಿಯಾಗಿದ್ರು. ಇನ್ಫ್ಯಾಕ್ಟ್ ನಮ್ಮ ಅಪ್ಪ ಅಮ್ಮ ಅಳಕ್ಕೆ ಶುರು ಮಾಡಿದ್ರು, ಯಾಕೆಂದರೆ ಅವ್ರಿಗೂ ಗೊತ್ತಿತ್ತು ಇದು ನನ್ನ ತುಂಬ ದೊಡ್ಡ ಕನ್ಸು ಅಂತ, ಬಿಗ್ ಬಾಸಲ್ಲಿ ಕಂಟೆಸ್ಟೆಂಟ್ ಆಗೋಕ್ಕೆ ಅಂತ. ಆ್ಯಂಡ್ ತುಂಬ ಖುಷಿ ಇದ್ರು. ಆ್ಯಂಡ್ ಆಚೆ ಬಂದ ತಕ್ಷಣ ಅವ್ರಿಗೆ ಬೇಜಾರಾಗಿತ್ತು, ಇಷ್ಟು ಬೇಗ ನಾನು ಆಚೆ ಬಂದೆ ಅಂತ ಏನಕ್ಕೆ. ಆ್ಯಂಡ್ ನಂದು ಇಮೋಷನ್ಸ್ ಈ ನನ್ನ ಸ್ಟೇಜ್ ಮೇಲೂ ಲಾಸ್ಟ್ ಮಿನಿಟ್ ತನಕ ನಾನು ಕೇಳಿದೆ, ಓಕೆ ನೋಡಿ ಪ್ಲೀಸ್ ಸುದೀಪ್ ಸರ್ ನಾನು ಮಾಡ್ತೀನಿ ಅಂತ ನಂಗೆ ಗೊತ್ತು ಅಂತ. ಆ್ಯಂಡ್ ಅವ್ರಿಗೆ ಬೇಜಾರಾಗಿತ್ತು, ಯಾಕೆಂದರೆ ಅವ್ರಿಗೆ ಗೊತ್ತು ನಾನು ಹೇಗಿದ್ದೀನಿ ಅಂತ, ಏನಾದರೂ ಇದ್ದರೆ ನಾನು ಗಿವ್ ಅಪ್ ಮಾಡಲ್ಲ ಅಂತ ಅವ್ರಿಗೆ ಗೊತ್ತಿತ್ತು. ಬಟ್ ಯಾ ಇಷ್ಟು ಬೇಗ ಅವ್ರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಅದರಿಂದ ಅವ್ರಿಗೆ ಸ್ವಲ್ಪ ದುಃಖ ಆಯಿತು.